Hello dear students, today I am going to take class for grade 1, that is class 1, the EVS lesson number 3, the animal world. Okay, you know the animal world, you know the animals, and let's learn about more animals, big animals, small animals, water animals, birds, insects, etc. in this session. Okay, the animal world, ANIMAL, animal world, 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 animal world. Okay, so here in this session we are going to learn about different animals, big animals, small animals, birds, insects. Okay, right, we'll learn in detail about the animals. Let's know about the animal world in this session. Okay, so let's start. Name the animals in the picture below. Name the animals in the picture below. Here we can see the different animals here. We can see the elephant, we can see the lion, we can see the deer, we can see the giraffe, we can see the fox. Well, let's write some 4 animal names. Elephant, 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 LION, lion, FOX, fox, GIRAFFE, giraffe. Okay, so now after writing, let's start reading and understanding this lesson. Let's read. Animals are living things. Animals are living things. What kind of things they are? Living things. What kind of things we are? We are also living things. We take births, we need air, water, sunlight, we need food, we need comfort, right? So living things need all this. Animals are living things like that. Tiger, elephant, giraffe, cat, squirrel, dog, they are also called animals, also called living things. Animals are living things. Some animals such as elephants, tigers and lions are big. Some animals are living things. Some animals are living things. Some animals such as elephants, tigers and lions are big. Some other animals such as cats, squirrels and rabbits are small. Squirrel, SQUIRRELS, squirrels. Okay, some other animals such as cats, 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 squirrels, SQUIRRELS, squirrels and rabbits, RABBITS, rabbits are small. Animals are living things. Animals are living things. Some animals such as elephants, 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 TIGERS, tigers and lions, LIONS, lions are big. Some other animals such as cats, squirrels and rabbits are small. Okay, we can see a big animal here. The tiger, the lion, the elephant are the big animals. The squirrel, the cats, the dog, the rabbit are small animals. Okay, big animals and small animals. ನೋಡ್ರಿ, ಎಲ್ಲ ಪ್ರಾಣಿಗಳು ಕೂಡ, ಪ್ರಾಣಿ ಪಕ್ಷಿಗಳು ಕೂಡ ಇವು ಜೀವ ಇರ್ತಕ್ಕಂಥ ಪ್ರಾಣಿಗಳು. ಈವನ್ ಪಕ್ಷಿಗಳು ಆಲ್ಸೋ, ಪಕ್ಷಿಗಳು ಕೂಡ ನಾವು ಪ್ರಾಣಿಗಳಂತಲೇ ಹೇಳ್ತೀವಿ. ಅದರಲ್ಲೂ ಜೀವ ಇದೆ ಮತ್ತು ಪ್ರಾಣಿಗಳಲ್ಲೂ ಜೀವ ಇರ್ತದೆ. ಹೌದಾ? ತಿಳಿತಾ? ಪ್ರಾಣಿ ಪಕ್ಷಿಗಳಲ್ಲಿ ಜೀವ ಇದೆ. ಅದೇ ರೀತಿ ಮರ ಗಿಡದಲ್ಲಿ ಕೂಡ ನಿಮಗೆ ಜೀವ ಇದೆ. ನಮ್ಮಲ್ಲಿ ಕೂಡ ಜೀವ ಇದೆ. ಹೌದಾ? ನಮಗೂ ಏರ್, ವಾಟರ್, ಸನ್ಲೈಟ್, ಫುಡ್ ಬೇಕು. ಈ ಪ್ರಾಣಿ ಪಕ್ಷಿಗಳಿಗೂ ಕೂಡ ಏರ್, ವಾಟರ್, ಸನ್ಲೈಟ್ ಬೇಕು. ಅದೇ ರೀತಿ ಫುಡ್ ಕೂಡ ಬೇಕು. ಅದೇ ರೀತಿ ಪ್ಲಾಂಟ್ಸಿಗೆ ಕೂಡ ಏರ್, ವಾಟರ್, ಸನ್ಲೈಟ್, ಫುಡ್ ಕೂಡ ಬೇಕು. ತಿಳಿತಾ ಮಕ್ಕಳ? ಸೊ ಆನಿಮಲ್ಸ್ ಆಲ್ಸೋ ಲಿವಿಂಗ್ ಥಿಂಗ್ಸ್. ನಮ್ಮ ಥರನೇ ಅವು ಜೀವ ಇರ್ತಕ್ಕಂಥ ಪ್ರಾಣಿಗಳು, ಪಕ್ಷಿಗಳು. ತಿಳಿತಾ? ಆನಿಮಲ್ಸ್ ಲಿವಿಂಗ್ ಥಿಂಗ್ಸ್ ಅಂತ. ಆನಿಮಲ್ಸ್ ಆರ್ ಲಿವಿಂಗ್ ಥಿಂಗ್ಸ್. ಆನಿಮಲ್ಸ್ ಅಂದರೆ ಪ್ರಾಣಿ ಪಕ್ಷಿಗಳಲ್ಲಿ ಕೂಡ ಜೀವ ಇದೆ ಅಂತ. ತಿಳಿತಾ? ಸಮ್ ಆನಿಮಲ್ಸ್ ಸಚ್ ಆಸ್ ಎಲಿಫೆಂಟ್ಸ್, ಕೆಲ ಆನಿಮಲ್ಸ್, ಎಲಿಫೆಂಟ್ಸ್ ಆಗಿರ್ಬೋದು, ಟೈಗರ್ ಇರ್ಬೋದು, ಲೈನ್ ಇರ್ಬೋದು,
ಆಮೇಲೆ ಲಯನ್ ಇರ್ಬೋದು, ಕ್ರೊಕೊಡಿಲ್ ಇರ್ಬೋದು, ಇವೆಲ್ಲ ಕೂಡ ಬಿಗ್ ಎನಿಮಲ್ಸ್. ಅವೆಲ್ಲ ಡೈನೋಸರ್ಸ್ ಇವೆಲ್ಲ ಬಿಗ್ ಎನಿಮಲ್ಸು. ಆ್ಯಂಡ್ ಸಮ್ ಅದರ್ ಎನಿಮಲ್ಸ್ ಸಚ್ ಆಸ್ ಕ್ಯಾಟ್ಸ್, ಸ್ಕ್ವರಲ್ಸ್ ಆ್ಯಂಡ್ ರಾಬಿಟ್ಸ್. ನಮ್ಮ ಮನೆ ಸುತ್ತಮುತ್ತ ಕಾಣ್ತಕ್ಕಂಥ ಸಣ್ಣ ಸಣ್ಣ ಎನಿಮಲ್ಸ್ ಇದೆ, ಹೌದಾ? ಕೆಲವೊಂದು ನಾಯಿ ಇದೆ, ಬೆಕ್ಕಿದೆ, ಸ್ಕ್ವರಲ್ ಇದೆ, ಕ್ಯಾಟ್ ಇದೆ, ಬೆಕ್ಕೆ ಕ್ಯಾಟ್ ಅಂತೀವಲ್ಲ. ಸೊ ಅದೇ ರೀತಿ ನಿಮಗೆ ರ್ಯಾಬಿಟ್ ಇದೆ. ಇವಕ್ಕೆಲ್ಲಕ್ಕೂ ಸಣ್ಣ ಎನಿಮಲ್ಸ್ ಅಂತ ಕರಿತೀವಿ. ಬಿಗ್ ಎನಿಮಲ್ಸ್ and small animals. Let us move further and study about some birds. Here we can see the birds. The names of these birds are pigeon, sparrow, duck and swan. A pigeon, a sparrow, a duck, a swan. Okay, birds are also animals. ಈ birds ಕೂಡ ಪಕ್ಷಿಗಳು ಕೂಡ, ಹಕ್ಕಿಗಳು, ಪಕ್ಷಿಗಳು ಕೂಡ, ಅವು ಕೂಡ ಜೀವ ಇರತಕ್ಕಂಥ ಪ್ರಾಣಿಗಳೇ. ಅವು ಕೂಡ ಪ್ರಾಣಿನೇ ಅಂತ ಕರಿತೀವಿ, ಹೌದಾ? A pigeon, a sparrow, a duck and a swan. Birds are also animals. Animals have life in them. Pigeons, pigeons, pigeons. Crows, crow ಅಂದ್ರೆ ಕಾಗಿ, crows, crows. Sparrows and owl and ostriches, ostriches. Ostriches are some types of birds. Most birds can fly with their wings. Okay, most birds can fly. They have wings that help them to fly. Okay, birds are also animals. Pigeons, crows, sparrows, owls and ostriches are some types of birds. Most birds can fly. ಬಹಳಷ್ಟು birds, almost all birds ಹಾರ್ತವೆ. ಹೆಂಗೆ ಹಾರ್ತವ? ದೇ ಹ್ಯಾವ್ ವಿಂಗ್ಸ್ ದಟ್ ಹೆಲ್ಪ್ ದೆಮ್ ಟು ಫ್ಲೈ. ಅವಕ್ಕೆ ಪಕ್ಷಿಗಳಿಗೆ ಏನಿರ್ತವೆ, ಹಕ್ಕಿಗಳು, ಪಕ್ಷಿಗಳು ಇವಕ್ಕೆಲ್ಲ ಏನಿರ್ತವ? ವಿಂಗ್ಸ್ ಇರ್ತಾವೆ. ವಿಂಗ್ಸ್ ಹೆಲ್ಪಿಂದ ಹಾರ್ತವೆ. ಸಮ್ ಬರ್ಡ್ಸ್ ಸಚ್ ಆಸ್ ಡಕ್ಸ್ ಆ್ಯಂಡ್ ಸ್ವಾನ್ ಕ್ಯಾನ್ ಸ್ವೀಮ್ ಇನ್ ವಾಟರ್. ಈ ಸ್ವಾನ್ ಮತ್ತು ಡಕ್ ನೀರಲ್ಲಿ ಈಜ್ನೂ ಆಡ್ತಾವೆ. ಇವೆರಡು ಬರ್ಡ್ ಸ್ವಲ್ಪ ಹಾರ್ಲಿಕ್ಕೆ ಬರೋಂಗಿಲ್ಲ, ಅದರದ್ದು ಬಾಡಿ ವೇಟ್ ಹೆಚ್ಚಿಗೆ ಇರ್ತದೆ. ಸೊ ಸ್ವಲ್ಪ ಹೈಟಿಗೆ ಹಾರ್ತಾವೆ, ಜಾಸ್ತಿ ಹೈಟಿಗೆ ಹಾರ್ಲಿಕ್ಕೆ ಬರಲ್ಲ. ಅವು ನೀರಲ್ಲಿ ಸ್ವಿಮ್ ಮಾಡ್ತಾವೆ. ಯಾವುದು? ಡಕ್ ಮತ್ತು ಸ್ವಾನ್ ಕ್ಯಾನ್ ಸ್ವೀಮ್ ಇನ್ ವಾಟರ್. ಡಕ್ ಆ್ಯಂಡ್ ಸ್ವಾನ್ ಕ್ಯಾನ್ ಸ್ವೀಮ್ ಇನ್ ವಾಟರ್. ಸಮ್ ಬರ್ಡ್ಸ್ ದಟ್ ವಿ see around us are a pigeon, a sparrow, a duck, a swan. These are some birds we can see around us, right? ನಾವು ಪಿಜನ್ ಬರ್ಡ್ ನೋಡೀವಿ, ಗುಬ್ಬಚ್ಚಿ ನೋಡೀವಿ, ಕಾಗಿ ನೋಡ್ತೀವಿ, ಈಗಲ್ ಬರ್ಡ್ ನೋಡ್ತೀವಿ, ಡಕ್ ನೋಡೀವಿ, ಸ್ವಾನ್ ನೋಡ್ತೀವಲ್ಲ, ರೈಟ್? ಸೊ ದೀಸ್ ಆರ್ ಆಲ್ಸೋ ಕಾಲ್ಡ್ animals. Birds are also called animals. Birds can fly with the help of their wings. Okay, now animals such as lions, tigers, elephants, zebras and bears live in forest. Okay, live in forest. Animals such as lions, tigers, elephants, giraffes and bears live in ಫಾರೆಸ್ಟ್. ಎಲ್ಲಿರ್ತಾವ? ಕಾಡಿನಾಗಿರ್ತಾವೆ. ಇವಕ್ಕೆ ಕಾಡು ಪ್ರಾಣಿಗಳು ಅಂತಾರೆ. ಯಾಕಂದ್ರೆ ವೈಲ್ಡ್ ಎನಿಮಲ್ಸಿಗೆ ಕಾಡು ಪ್ರಾಣಿಗಳು ಅಂತ ಕರಿತಾವ. ಅವಕ್ಕೆಲ್ಲ ಎಲ್ಲಿರ್ತಾವ? ಈಗ ನೋಡು, ನಮ್ಮ ಮನೆ ಸುತ್ತಮುತ್ತ ಇರೋ ಪ್ರಾಣಿಗಳು ಬೇರೆ. ಈ ಲಯನು ಮತ್ತು ಎಲಿಫೆಂಟು, ಜಿರಾಫೆ, ಟೈಗರು, ಆಮೇಲೆ ಬಿಯರ್ ಅಂದರೆ ನಿಮ್ಮ ಕರಡಿ ಇರ್ತಾವಲ್ಲ, ಇವೆಲ್ಲ ಕಾಡಿನಾಗಿರ್ತಕ್ಕಂಥ ಪ್ರಾಣಿಗಳು, ಕಾಡು ಪ್ರಾಣಿಗಳು. ದೇ ಆರ್ ಕಾಲ್ಡ್ ವೈಲ್ಡ್ ಎನಿಮಲ್ಸ್. ವೈಲ್ಡ್ ಎನಿಮಲ್ಸ್ ಆರ್ ಹಾರ್ಮ್ಫುಲ್ ಟು ಅಸ್. ನಮಗೆ ಹಾರ್ಮ್ ಮಾಡ್ಬೋದು. ಅದಕ್ಕೆ ಅವ್ರದ್ದೇ ಆದಂಥ ಜಗತ್ತು, ಅವ್ರದ್ದೇ ಆದಂಥ ವಾಸ ಮಾಡ್ತಕ್ಕಂಥ ಒಂದು ಏರಿಯಾಕ್ಕೆ ಫಾರೆಸ್ಟ್ ಅಂತ ಕರೀತಾರೆ. ಥಿಕ್ ಫಾರೆಸ್ಟು. ಅಲ್ಲಿ ನೀರು, ಗಿಡ, ಗುಡ್ಡ ಮತ್ತು ಕೇವ್ಸು, ಡೆನ್ನು ಎಲ್ಲ ಇರ್ತಾವೆ. ಹೋಲ್ಸು ಎಲ್ಲ ಇರ್ತಾವೆ, ಎಲ್ಲ ಮಾಡ್ಕೊಂಡಿರ್ತಾವೆ.
ಕಲ್ಲಿನ ದೊಡ್ಡ ದೊಡ್ಡ ಗುಡ್ಡ ಇರ್ತಾವೆ, ಗುಡ್ಡದಾಗ ವಾಸ ಮಾಡ್ತಾವೆ, ಗಿಡದಾಗ ವಾಸ ಮಾಡ್ತಾವೆ. ಆಮೇಲೆ ದಟ್ಟ ಕಾಡಿನಾಗ ವಾಸ ಮಾಡ್ತಾವೆ, ಕುಡಿಲಿಕ್ಕೆ ನೀರು ಇರ್ತದೆ, ಎಲ್ಲ ಇರ್ತದೆ. ಸೊ ಅವಕ್ಕೆ ಕಾಡು ಪ್ರಾಣಿಗಳು ಅಂತ ಕರೀತಾರೆ. Animals such as lions, tigers, elephants, giraffe and bears live in forest. Tiger, elephant, giraffe. Tiger, elephant and giraffe live in forest. Okay, ಇವೆಲ್ಲ ಫಾರೆಸ್ಟ್ನಾಗ ಇರ್ತಾವೆ. ಓಕೆ, ನೆಕ್ಸ್ಟ್ ಏನು, ಸಮ್ ಎನಿಮಲ್ಸ್ ಸಚ್ ಆಸ್ cows, buffaloes, goats, camels and horses live around us. Okay, some animals such as cows. cow ಅಂದ್ರೆ ಆಕಳು ಇರ್ತಾವಲ್ಲ, ಆಕಳು ನೋಡಿರಲ್ಲ ಕೌಸ್. ಬಫೆಲೋ ಅಂದರೆ ಎಮ್ಮೆಗಳು ಇರ್ತಾವಲ್ಲ, ಎಮ್ಮೆಗಳು. ಗೋಡ್ಸ್ ಅಂತಂದ್ರೆ ಈ ಕುರಿ ಇರ್ತಾವಲ್ಲ, ಕುರಿ. ಕ್ಯಾಮಲ್ ಅಂದರೆ ಒಂಟಿ, ದಿಸ್ ಇಸ್ ಕ್ಯಾಮಲ್. ಆ್ಯಂಡ್ ಹಾರ್ಸಸ್, ಕುದುರೆ ಇರ್ತಾವಲ್ಲ, ಕುದುರೆ, ಡಾಂಕಿ, ಲಿವ್ ಅರೌಂಡ್ ಅಸ್. ಓಕೆ, ಇವೆಲ್ಲ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪ್ರಾಣಿಗಳು. ಆಕಳು, ಎಮ್ಮೆ, ಗೋಟು, ಕುರಿ, ಇವೆಲ್ಲ, ಮತ್ತು ಕ್ಯಾಮಲ್, ಹಾರ್ಸ್, ಇವೆಲ್ಲ ನಮ್ಗೆ ಡೊಮೆಸ್ಟಿಕ್ ಆ್ಯನಿಮಲ್ ಅಂತ ಕರಿತೀವಿ. ಅವು ನಮ್ಮ ಸುತ್ತಮುತ್ತ ಇರ್ತಾವೆ, ನಮಗೆ ಭಾಳ ಹೆಲ್ಪ್ ಆಗಿರ್ತಾವೆ. ಏನಾಗಿರ್ತಾವೆ? ಭಾಳ ಹೆಲ್ಪ್ಫುಲ್ ಆಗಿರ್ತಾವೆ, ನಮಗೆ ಉಪಯೋಗಕಾರಿ ಇರ್ತಾವೆ ಆ್ಯನಿಮಲ್ಸ್. ಯಾಕಂದ್ರೆ ಆಕಳು, ಎಮ್ಮೆ ಹಾಲು ಕೊಡುತ್ತೆ, ಹೌದಾ? ಗೋಟ್ ಕೂಡ ಹಾಲು ಕೊಡುತ್ತೆ, ಮೀಟ್ ಕೊಡುತ್ತೆ, ಹೌದಿಲ್ಲ? ಕುದುರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಲಿಕ್ಕೆ ಹೆಲ್ಪ್ ಮಾಡ್ತದೆ. ಒಂಟಿ ದೊಡ್ಡ ದೊಡ್ಡ ಲೋಡ್ಸ್ ಕ್ಯಾರಿ ಮಾಡಬೇಕು ರೇಗಿಸ್ತಾನ್ನಾಗ, ಎಲ್ಲಿ ಸ್ಯಾಂಡ್ ಇರ್ತದೆ, ಡೆಸರ್ಟ್ ಇರ್ತದೆ, ಅಲ್ಲೆಲ್ಲ ಹೋಗಲಿಕ್ಕೆ ಒಂಟೆಗಳು ಹೆಲ್ಪ್ ಮಾಡ್ತವೆ, ಹೌದಿಲ್ಲ? ಸೊ ದಿಸ್ ಈಸ್ ವಾಟ್ ಸಮ್ ಎನಿಮಲ್ಸ್ ಸಚ್ ಆಸ್ ಕೌಸ್, ಬಫೆಲೋ, ಗೋಟ್ಸ್, ಕ್ಯಾಮಲ್ ಆ್ಯಂಡ್ ಹಾರ್ಸಸ್ ಲಿವ್ ಅರೌಂಡ್ ಅಸ್. ಓಕೆ, ನಮ್ಮ ಸುತ್ತಮುತ್ತ ಇರ್ತವೆ, ರೈಟ್? ಸೊ ನೆಕ್ಸ್ಟ್ ಈಸ್ some animals such as dogs, cats and rabbits. Some animals such as dogs, cats and rabbits also live with us in our homes as our friends. ಏನಪ್ಪ, ಡಾಗ್ ಇರುತ್ತೆ, ಕ್ಯಾಟ್ ಇರುತ್ತೆ, ರಾಬಿಟ್ಸ್ ಇರುತ್ತೆ, ಪ್ಯಾರೆಟ್ ಇರುತ್ತೆ, ಇವೆಲ್ಲ ನಮ್ಮ ಮನೆಯೊಳಗಿರ್ತಾವೆ, ನಮ್ಮ ಫ್ರೆಂಡಾಗಿರ್ತಾವೆ. ದೀಸ್ ಆರ್ ಕಾಲ್ಡ್ ಪೆಟ್ ಫ್ರೆಂಡ್ಸ್, ಪೆಟ್ ಎನಿಮಲ್ಸ್. ಓಕೆ, ಸಮ್ ಎನಿಮಲ್ಸ್ ಸಚ್ ಆಸ್ ಡಾಗ್ಸ್, ಡಾಗ್ ಅಂದರೆ ನಾಯಿಗಳು, ಕ್ಯಾಟ್ ಬೆಕ್ಕುಗಳು, ಮತ್ತು ರ್ಯಾಬಿಟ್ ಇರ್ತಾವಲ್ಲ, ಮೊಲಗಳು, ಆಲ್ಸೋ ಲಿವ್ ವಿತ್ ಅಸ್ ಇನ್ ಅವರ್ ಹೋಮ್ಸ್ ಆ್ಯಸ್ ಅವರ್ ಫ್ರೆಂಡ್ಸ್, ನಮ್ಮ ಫ್ರೆಂಡಾಗಿ ಇರ್ತಾವೆ. ಯಾವ್ಯಾವಪ್ಪ? ಡಾಗ್ಸು, ಕ್ಯಾಟ್ಸು, ರ್ಯಾಬಿಟ್ಸು ನಮ್ಮ ಜೊತೆಗಿರ್ತಾವೆ, ನಮ್ಮ ಮನೆಯಲ್ಲಿ ಇರ್ತಾವೆ, ನಮ್ಮ ಫ್ರೆಂಡ್ ಆಗಿರ್ತಾವೆ, ಹೌದಿಲ್ಲ? ಕೆಲವು ಎನಿಮಲ್ಗಳು, ಡಾಗ್ಸ್ ಆಗಿರ್ಬೋದು, ಕ್ಯಾಟ್ ಆಗಿರ್ಬೋದು, ರ್ಯಾಬಿಟ್ ಆಗಿರ್ಬೋದು, ಅವು ನಮ್ಮ ಮನೆಯಲ್ಲಿ ನಮ್ಮ ಫ್ರೆಂಡ್ ಆಗಿರ್ತಾವೆ. ದೇ ಆರ್ ಕಾಲ್ಡ್ ಪೆಟ್ ಎನಿಮಲ್ಸ್. ಓಕೆ, ಡಾಗ್, ಕ್ಯಾಟ್ ಆ್ಯಂಡ್ ರ್ಯಾಬಿಟ್ live in our homes. Insects are very small animals with 6 legs. ನೋಡ್ರಿ, ಎನಿಮಲ್ಸ್ನಾಗ ಬರ್ಡ್ಸ್ ನೋಡಿದ್ರಿ, ಪೆಟ್ ಎನಿಮಲ್ಸ್ ನೋಡಿದ್ರಿ, ಡೊಮೆಸ್ಟಿಕ್ ಎನಿಮಲ್ಸ್ ನೋಡಿದ್ರಿ, ವೈಲ್ಡ್ ಎನಿಮಲ್ಸ್ ನೋಡಿದ್ರಿ. ಅಂದರೆ ಅದೇ ರೀತಿ ಟೈಗರ್ ಇರ್ಬೋದು, ಲಯನ್ ಇರ್ಬೋದು, ಎಲಿಫೆಂಟ್ ಇರ್ಬೋದು, ಝೀಬ್ರಾ ಇರ್ಬೋದು, ಬೀರ್ ಇರ್ಬೋದು, ಅವು ವೈಲ್ಡ್ ಎನಿಮಲ್ಸು. ಬರ್ಡ್ಸ್ ಪಿಜನ್ ಅದ, ಸ್ಪ್ಯಾರೋ ಅದ, ಕ್ರೋ ಅದ, ಹೌದಿಲ್ಲ? ಡಕ್ ಅದ, ಸ್ವಾನ್ ಅದ, ಆಸ್ಟ್ರಿಚ್ ಬರ್ಡ್ ಅದ, ಇವೆಲ್ಲ ಅವಕ್ಕೂ ಬರ್ಡ್ಸ್ ಅಂತ ಕರಿತೀವಿ, ಹೌದಾ? ಅದೇ ರೀತಿ ಕ್ಯಾಮಲ್ ಅದ, ಕೌ ಅದ, ಬಫೆಲೋ ಅದ, ಗೋಟ್ ಅದ, ಹಾರ್ಸಸ್ ಅದ, ಇವೆಲ್ಲಕ್ಕೂ ಡೊಮೆಸ್ಟಿಕ್ ಎನಿಮಲ್ಸ್ ಅಂತ ಕರಿತೀವಿ, ಹೌದಾ? ಅವೆಲ್ಲ ನಮ್ಗೇನು ಮಾಡ್ತಾವೆ? ನಮ್ಮ ಸುತ್ತಮುತ್ತ ಇರ್ತಾವೆ, ನಮ್ಗೆ ಹೆಲ್ಪ್ಫುಲ್ ಆಗಿರ್ತಾವೆ. ಡೊಮೆಸ್ಟಿಕ್ ಇವಕ್ಕೆಲ್ಲ ಡೊಮೆಸ್ಟಿಕ್ ಎನಿಮಲ್ ಅಂತ ಕರಿತೀವಿ. ಯಾವ ಫಾರೆಸ್ಟ್ನಾಗ ಇರ್ತಾವಕ್ಕೆ ವೈಲ್ಡ್ ಎನಿಮಲ್ಸ್ ಅಂತ ಕರಿತೀವಿ, ಹೌದಾ? ಅದೇ ರೀತಿ ಕೆಲವೊಂದು ಪೆಟ್ ಎನಿಮಲ್ಸ್ ಇರ್ತಾವೆ, ಡಾಗ್ ಇರ್ಬೋದು, ಕ್ಯಾಟ್ ಇರ್ಬೋದು, ರ್ಯಾಬಿಟ್ ಇರ್ಬೋದು, ಇವೆಲ್ಲ ಅವಕ್ಕೇನಂತ ಕರಿತೀವಿ? ಪೆಟ್ ಎನಿಮಲ್ಸ್ ಅಂತ ಕರಿತೀವಿ. ನಮ್ಮ ಮನೆಯಲ್ಲಿ ನಮ್ಮ ಸಂಗಾತಿ ಇರ್ತಾವೆ, ನಮ್ಮ ಜೊತೆ ಫ್ರೆಂಡ್ ಆಗಿರ್ತಾವೆ. ಅದೇ ಥರ ಕೆಲವೊಂದು ಇನ್ಸೆಕ್ಟ್ಸ್ ಕೂಡ ಇರ್ತಾವೆ. ಇನ್ಸೆಕ್ಟ್ ಅಂದ್ರೆ ಏನು? ನಾವು ನೋಡ್ತೀವಲ್ಲ, ಇನ್ಸೆಕ್ಟ್ ನೋಡ್ತೀವಲ್ಲ, ದ್ವಾಮಿ ಅಂತೂ ಕಾಮನ್ ಆಗಿ ಅದಾವು, ಹೌದಿಲ್ಲ? ನೊಣ ಅದಾವು, ಇರುವೆ ಅದಾವು, ಹೌದಿಲ್ಲ? ಬ್ಲ್ಯಾಕ್ ಹ್ಯಾಂಡ್ಸ್ ಇರ್ತಾವಲ್ಲ, ರೆಡ್ ಹ್ಯಾಂಡ್ಸು, ಬ್ಲ್ಯಾಕ್ ಹ್ಯಾಂಡ್ಸು, ಹೌಸ್ ಫ್ಲೈಸು, ಹೌದಾ? ಆಮೇಲೆ ಬೆಡ್ ಬಗ್ಸು, ಏನು, ಆಮೇಲೆ ಇವೇನಂತಾರಲ್ಲ, ಕ್ಯಾಟರ್ಪಿಲ್ಲರು. ದೀಸ್ ಆರ್ ಆಲ್ ಕಾಲ್ಡ್ ಇನ್ಸೆಕ್ಟ್ಸ್. ದೇ ಆರ್ ವೆರಿ ಟೈನಿ, ಸಣ್ಣ ಎನಿಮಲ್ಸ್ ಇರ್ತಾವೆ. ನೋಡಿರಲ್ಲ, ಕರಿರು ಸಣ್ಣ ಇರ್ತಾವೆ, ಪಡ ಹೋಗ್ತಿರ್ತಾವೆ, ಕೆಂಪಿರು ಇರ್ತಾವೆ, ದೊಡ್ಡ ಇರ್ತಾವೆ, ಸಣ್ಣ ಇರ್ತಾವೆ, ಹೌದಿಲ್ಲ? ದೀಸ್ ಆರ್ ಕಾಲ್ಡ್ ಇನ್ಸೆಕ್ಟ್ಸ್.
Insects are very small animals with 6 legs. ನೋಡ್ರಿ ಹೊಸ್ಫ್ಲೈ ಇರ್ತದೆ, ಆ್ಯಂಟ್ ಇರ್ತಾವ, ರೆಡ್ ಆ್ಯಂಟ್ ಇರ್ಬೋದು, ಬ್ಲ್ಯಾಕ್ ಆ್ಯಂಟ್ ಇರ್ಬೋದು, ಬಟರ್ಫ್ಲೈಸ್ ಇರ್ತಾವ, ಹೌದಾ, ಬೆಡ್ ಬಗ್ಸ್ ಇರ್ತಾವ, ಏನು ಹನಿ ಬೀಸ್ ಇರ್ತಾವ. ಅವಕ್ಕೆ ಮಿನಿಮಮ್ 6 ಲೆಗ್ಸ್ ಇರ್ತಾವೆ. ಎಷ್ಟು ಲೆಗ್ಸ್ ಇರ್ತಾವೆ? 6 ಆ್ಯಂಡ್ ಮೋರ್ ದೆನ್ 6 ಲೆಗ್ಸ್, ಹೌದಾ. ದೀಸ್ ಆರ್ ಕಾಲ್ಡ್ insects or tiny animals. Okay, followed. Next is, let's check, fill in the blanks. Tigers and giraffe live in forest. Buffaloes and goats live around us. Buffalo ಮತ್ತು goat ನಮ್ಮ ಸುತ್ತಮುತ್ತ ಇರ್ತಾವೆ, around us. Dogs and cats live with us in our homes. ನಮ್ಮ ಮನೆಯೊಳಗೆ ನಮ್ಮ ಜೊತೆಗೆ ಇರ್ತಾವೆ. ಯಾವುದು? ಡಾಗ್ಸ್. ಅದು ಫಿಲ್ಅಪ್ ಮಾಡಬೇಕು. Let's do. You ತಿಳ್ಕೊಂಡ್ರೆ, circle the animal that you can keep at home. ಈಗ ನಮ್ದೇನದ, ಡೀರ್ ಅದ, ಅವು ನಮ್ಮ ಮನೆಗೆ ಇಡ್ತೀವಿ ಇಡಲ್ಲ. ಕ್ಯಾಟ್ ನಮ್ಮ ಮನೆಗೆ ಇಡ್ತೀವಿ. ಮಂಕಿಯನ್ನು ನಮ್ಮ ಮನೆಗೆ ಇಡ್ತೀವಿ ಇರಂಗಿಲ್ಲ. ಡಾಗ್ ನಮ್ಮ ಮನೆಗೆ ಇಡ್ತೀವಿ. ಲಯನ್ ನಮ್ಮ ಮನೆಗೆ ಇಡ್ತೀವಿ ಇರಂಗಿಲ್ಲ. ಯಾವುದು ಎನಿಮಲ್ ನಮ್ಮ ಮನೆಯಲ್ಲಿ ಸಾಕ್ತೀವಿ ಅಂಥ ಎನಿಮಲ್ಸ್ಗೆ ಸರ್ಕಲ್ ಮಾಡಿರಿ ಅಂತ. ಸರ್ಕಲ್ ದ ಎನಿಮಲ್ ದಟ್ ಕ್ಯಾನ್ keep at home. Some animals such as cow, fox, deer and giraffe live on land. ಇವಕ್ಕೆ ಲ್ಯಾಂಡ್ ಎನಿಮಲ್ಸ್ ಅಂತ ಕರೀತಾರೆ. ನೋಡು, ಕೌ ಇರ್ಬೋದು, ಬಫೆಲೋ ಇರ್ಬೋದು, ಏನಪ್ಪ, ಕೌವು, ಬಫೆಲೋ, ಡೀರ್, ಏನಪ್ಪ, ಫಾಕ್ಸು, ಝೀಬ್ರಾ, ಜಿರಾಫೆ, ಲಯನ್ನು, ಟೈಗರು, ಎಲಿಫೆಂಟು, ಇವೆಲ್ಲ ಏನಿರ್ತಾವೆ? ಲ್ಯಾಂಡ್ ಮೇಲೆ ಇರ್ತಾವೆ. ಲ್ಯಾಂಡ್ ಅಂದರೆ ಭೂಮಿ ಮೇಲೆ ಇರ್ತಾವೆ. ಭೂಮಿ ಅಂದರೆ ಇದು ನಮ್ಮ ನೆಲದ ಮೇಲೆ ಇರ್ತಾವೆ. Some animals such as cow, fox, deer and giraffe live on land. Animals that live on land. Okay, ಇವು ಭೂಮಿ ಮೇಲೆ ವಾಸ ಮಾಡ್ತಕ್ಕಂಥ ಪ್ರಾಣಿಗಳು. ಓಕೆ, ಅದೇ ಥರ we have some animals that can swim in water. Animals such as fish, turtle, crocodile and octopus live in water. These are called ವಾಟರ್ ಎನಿಮಲ್ಸ್. ಲ್ಯಾಂಡ್ ಎನಿಮಲ್ಸ್, ವಾಟರ್ ಎನಿಮಲ್ಸ್. ಕೆಲವೊಂದು ನೀರಾಗಿರ್ತಾವೆ, ನೀರಿಲ್ಲ ಅಂದ್ರೆ ಬದುಕಲ್ಲ ಕೆಲವೊಂದು ಪ್ರಾಣಿಗಳು. ಲೈಕ್ ಫಿಶ್ ಅದ, ಜೆಲ್ಲಿ ಫಿಶ್ ಅದ, ಸ್ಟಾರ್ ಫಿಶ್ ಅದ, ಏನಪ್ಪ, ವೇಲ್ ಅದ, ಇವೆಲ್ಲ ಏನಿರ್ತವೆ. ಆಮೇಲೆ ಶಾರ್ಕ್ ಅದ, ಇವೆಲ್ಲ ಎಲ್ಲಿರ್ತಾವೆ? ನೀರೊಳಗೆ ಇರ್ತಾವೆ. ಎನಿಮಲ್ಸ್ ಸಚ್ ಆಸ್ ಫಿಶ್, ಟರ್ಟಲ್ ಆ್ಯಂಡ್ ಕ್ರೊಕೊಡೈಲ್ ಆ್ಯಂಡ್ ಆಕ್ಟೋಪಸ್ ಲಿವ್ ಇನ್ ವಾಟರ್. ಎನಿಮಲ್ಸ್ ಸಚ್ ಆಸ್ ಫಿಶ್, ಟರ್ಟಲ್ ಅಂತ, ಟಾರ್ಟೈಸ್ಗೆ ಟರ್ಟಲ್ನು ಅಂತಾರೆ, ಮೇಲ್ ಟರ್ಟಲ್. ಕ್ರೊಕೊಡೈಲ್, ಇದು ಕ್ರೊಕೊಡೈಲ್. ಆಮೇಲೆ ಆಕ್ಟೋಪಸ್ ಅಂತ ಇರ್ತದಲ್ಲ, ಆ ಒಂದು ವಾಟರ್ ಎನಿಮಲ್ ಅಂತ ಕರಿತೀವಿ. ಇವಕ್ಕೆಲ್ಲ ಈ ಭೂಮಿ ಮೇಲೆ ನೀರು ಇರ್ತಾವಲ್ಲ, ನೀರಿನಾಗ ಇರ್ತಕ್ಕಂಥ ಪ್ರಾಣಿಗಳು ಇವೆಲ್ಲ. ಓಕೆ, ಆ್ಯಂಡ್ ಸಮ್ ಎನಿಮಲ್ಸ್ ಸಚ್ ಆಸ್ ಮಂಕೀಸ್, ಬರ್ಡ್ಸ್ ಆ್ಯಂಡ್ ಸ್ಕ್ವರಲ್ಸ್ ಲಿವ್ ಆನ್ ಟ್ರೀಸ್. ಇವು ಭೂಮಿ ಮೇಲೆ ಇರೋಕ್ಕಿಂತ ಗಿಡದಾಗ ಇರ್ತಾವೆ. ಗಿಡನೂ ಭೂಮಿ ಮೇಲೆ ಅದ, ಬಟ್ ಇರ್ತಕ್ಕಂಥದ್ದು ಇರೋದಿಲ್ಲಪ್ಪ ಅಂದ್ರೆ ಗಿಡದಾಗ. ಯಾವುದ್ಯಾವುದು? ಸಮ್ ಎನಿಮಲ್ಸ್ ಸಚ್ ಆಸ್ ಮಂಕೀಸ್, ಬರ್ಡ್ಸ್ ಆ್ಯಂಡ್ ಸ್ಕ್ವರಲ್ಸ್ live on trees. Some animals such as monkeys, birds and squirrels live on trees. ಗಿಡದಾಗ ಇರ್ತಕ್ಕಂಥ ಪ್ರಾಣಿಗಳಿಗೆ ಸ್ಪ್ಯಾರೋ ಇರ್ಬೋದು, ಏನಪ್ಪ, ಸಚ್ ಆಸ್ ಮಂಕೀಸ್, ಬರ್ಡ್ಸ್ ಆ್ಯಂಡ್ ಸ್ಕ್ವರಲ್ ಇರ್ಬೋದು, ಬರ್ಡ್ಸ್ ಇರ್ಬೋದು, ಕೆಲವು ಮಂಕಿ ಇರ್ಬೋದು. ಇವೆಲ್ಲ ಗಿಡದಲ್ಲಿರ್ತಕ್ಕಂಥ ಪ್ರಾಣಿಗಳು. ಟಿಕ್ ದ ಟ್ರೂ ಸ್ಟೇಟ್ಮೆಂಟ್. ಆಕ್ಟೋಪಸ್ live on land? No. Monkey live on trees? Yes. Fish live in water? Yes. These two things we have to tick. Okay. Next we have something about other animals like many animals are useful. ನಮಗೆ ಬಹಳ ಸಹಕಾರಿಯಾಗಿರ್ತಾವೆ ಬಹಳಷ್ಟು ಪ್ರಾಣಿಗಳು. ಯಾವುದು ಹೇಳಿದ್ನಲ್ಲ ನಿಮ್ಗೆ, ಸಹಕಾರಿಯಾಗಿ ನಮ್ಮ ಕೆಲವೊಂದು ಲೋಡ್ಸ್ ಇದ್ರ ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕಾದ್ರೆ ಲೋಡ್ಸ್ ತೊಗೊಂಡು ಹೋಗ್ಲಿಕ್ಕೆ ಸಹಕಾರಿಯಾಗಿರ್ತವೆ. ಹಾಲು ಕೊಡ್ತವೆ. ಹೊಲದಲ್ಲಿ ಕೆಲಸ ಮಾಡಲಿಕ್ಕೆ, ನೇಗಿಲು ಹೊಡಲಿಕ್ಕೆ, ಪ್ಲಗ್ ಮಾಡಲಿಕ್ಕೆ ಅವಕ್ಕೆಲ್ಲ ಏನು ಮಾಡ್ತಾವೆ? ಇದು ಕೊಡ್ತಾವೆ. ಆಮೇಲೆ ನಿಮಗೆ ಹೆಣ್ಣು ಮತ್ತು ಇವೆಲ್ಲ ನಿಮ್ಗೇನು ಮಾಡ್ತಾವೆ? ತತ್ತಿ ಕೊಡ್ತಾವೆ. ಓಕೆ, ಡಕ್ಕು ಮತ್ತು ಹೆಣ್ಣು. ಓಕೆ, ಆಮೇಲೆ ಊಲ್ ಕೊಡ್ತಕ್ಕಂಥದ್ದು, ಬಾಬಾ ಬ್ಲ್ಯಾಕ್ ಶೇಪ್ ಇರ್ಬೋದು, ಅವೆಲ್ಲ ಊಲ್ ಕೊಡ್ತದೆ. ಆಮೇಲೆ ಡಾಗು ನಮಗೆ ಮನೆ ಕಾಯ್ತದೆ, ನಮ್ಮ ಫ್ರೆಂಡ್ ಆಗಿರ್ತದೆ. ಸೊ ಈ ಥರದ್ದೆಲ್ಲ ಇರ್ತವೆ. ಓಕೆ, ಮೆನಿ ಎನಿಮಲ್ಸ್ ಆರ್ ಯೂಸ್ಫುಲ್ ಟು ಅಸ್. ಅಂದರೆ ಎಲ್ಲ ಸಾಕಷ್ಟು ಎನಿಮಲ್ಸು ನಮಗೆ ಭಾಳ ಸಹಕಾರಿ, ಭಾಳ ಯೂಸ್ಫುಲ್ ಆಗಿರ್ತವೆ. ಓಕೆ, ಭಾಳ ಹೆಲ್ಪ್ಫುಲ್ ಆಗಿರ್ತವೆ. ರೈಟ್, ಮೆನಿ ಎನಿಮಲ್ಸ್ ಆರ್ ಯೂಸ್ಫುಲ್ ಟು ಅಸ್.
cows, buffaloes, goats and camels give us milk. ಯಾವ್ಯಾವ ಕೊಡ್ತಾವೆ? ಕೌ, ಬಫೆಲೋ, ಗೋಟ್ ಮತ್ತು ಕೆಮೆಲ್ ನಮಗೆ ಹಾಲು ಕೊಡ್ತಾವೆ. ಹೌದಾ? ನಾವು ಯೂಶ್ವಲಿ ಕೌ ಮತ್ತು ಬಫೆಲೋ ಹಾಲು ಕುಡಿತೀವಿ. ಕೆಲವೊಂದು ಸಲ ಡೈರಿಗೆ ಗೋಟಿನ್ನು ಬರ್ತದೆ ಮತ್ತು ಕೆಲವೊಂದು ಸ್ವಲ್ಪ ಪ್ರಮಾಣದಾಗ ಕ್ಯಾಮಲ್ ಕೂಡ ಹಾಲು ಕೊಡ್ತವೆ. ಹೆನ್ಸ್ ಗಿವ್ ಅಸ್ ಎಗ್ಸ್ ಆ್ಯಂಡ್ ಮೀಟ್. ಹೆಣ್ಣು ಇರ್ತಾವೆ, ಗೋಟ್ ಇರ್ತಾವೆ, ನಮಗೇನು ಮಾಡ್ತಾವೆ? ಹೆಣ್ಣು ಮತ್ತು ತತ್ತಿ ಮತ್ತು ಚಿಕನ್ನು, ಮಟನ್ನು ಏನಿರ್ತಾವಲ್ಲ ಅದು ಎಲ್ಲ ಕೊಡ್ತವೆ. ಮೀಟ್. ಓಕೆ. ಮೆನಿ ಎನಿಮಲ್ಸ್ ಆರ್ ಯೂಸ್ಫುಲ್ ಟು ಅಸ್. ಕೌಸ್, ಬಫೆಲೋ, ಇದೇನಂತ ಓದಬೇಕು ಇದಕ್ಕೆ? ಬಫೆಲೋ. ಬಫೆಲೋ ಅಂದರೆ ಎಮ್ಮೆ. ಎಮ್ಮೆಗೆ ಬಫೆಲೋ ಅಂತ ಕರೀತಾರೆ. BUFFALOES, ಬಫೆಲೋಸ್. goats, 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 and camels, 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 give us milk. Hence give us eggs. egg ಅಂದರೆ ತತ್ತಿ. and meat ಅಂದರೆ ಅದರ ಮಾಂಸ. ಹೌದಾ? ಇದು ಕೊಡ್ತಾವೆ. ಯಾವುದು? ಹೆಣ್ಣು ತತ್ತಿ ಕೊಡ್ತಾವೆ ಮತ್ತು ಮಾಂಸ ಕೊಡ್ತಾವೆ ತಿನ್ನೋರು. ಸಮ್ ಪೀಪಲ್ ಯೂಸ್ ಆಕ್ಸ್ ಆರ್ ಬುಲ್ಸ್. ಎತ್ತು ಅಥವಾ ಹೋರಿಗಳೇನು ಮಾಡ್ತಾರೆ? ಅಥವಾ ಹಾರ್ಸಸ್, ಕ್ಯಾಮಲ್ಸ್, ಡಾಂಕೀಸ್ ಆ್ಯಂಡ್ ಎಲಿಫೆಂಟ್ಸ್ ಟು ಟ್ರಾವೆಲ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಆ್ಯಂಡ್ ಟು ಕ್ಯಾರಿ ಲೋಡ್ಸ್. ಹೌದಾ? ಈಗ ನಾ ಹೇಳಿದ್ನಲ್ಲ, ಡೆಸರ್ಟ್ ಒಳಗೆ ಏನಪ್ಪ ಇದು ಮರಳು ಭೂಮಿನಾಗ ಒಂದು ಕಡೆಯಿಂದ ಇನ್ನೊಂದು ಕಡೆ ಲೋಡ್ಸ್ ಒಯ್ಬೇಕಂದ್ರೆ ಕೆಮೆಲ್ಸ್ಗೆ ಯೂಸ್ ಮಾಡ್ತಾರೆ. ಆಕ್ಸ್ ಮತ್ತು ಬುಲ್ಸ್ ಏನು ಮಾಡ್ತಾರೆ? ಬುಲಕ್ ಕಾರ್ಟ್ ಅಂತ ಕೇಳಿರಲ್ಲ, ಬುಲಕ್ ಕಾರ್ಟ್, ಎತ್ತಿನ ಬಂಡಿ. ಎತ್ತಿನ ಬಂಡಿನ ಕೂತ್ಕೊಂಡು ಅಥವಾ ಕೆಲ ಸಾಮಾನೆಲ್ಲ ಹಾಕ್ಕೊಂಡು, ನಮ್ಮ ಲೋಡ್ಸ್ ಎಲ್ಲ ಹಾಕ್ಕೊಂಡು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಒಯ್ಲಿಕ್ಕೆ ಹೆಲ್ಪ್ ಆಗ್ತದೆ. ಕೆಮೆಲ್ಸ್ ಕೂಡ ನಮಗೂ ಲೋಡ್ಸ್ ಕೊಡ್ತವೆ. ಹೌದಾ? ಡಾಂಕಿ ಕೆಲವೊಂದು ಏನು ಮಾಡ್ತಾರೆ? ಧೋಬಿ ಘಾಟ್ನಾಗ ಕೆಲವೊಂದು ಧೋಬಿ ಅಂತಂದರೆ ನಮ್ಮ ಬಟ್ಟೆ ಒಗಿತಾರಲ್ಲ, ಕೆಲವರು ಧೋಬಿ, ಭಾಳಷ್ಟು ಬಟ್ಟೆಗಳಿರ್ತಕ್ಕಂಥ ಧೋಬಿಗಳನ್ನ ಒಗಿತಾರೆ. ಅವ್ರಿಗೂ ಒಂದು ಕಡೆಯಿಂದ ಬಟ್ಟೆ ಒಯ್ಲಿಕ್ಕೆ ಇನ್ನೊಂದು ಕಡೆ ಒಯ್ಲಿಕ್ಕೆ ಹೆಲ್ಪ್ ಮಾಡ್ತಾವೆ. ಎಲಿಫೆಂಟ್ಸ್ ಮತ್ತು ಅವು ಏನಮ್ಮ ಎಲಿಫೆಂಟ್ಸ್ ಕೂಡ ನಮ್ಗೆ ಒಂದು ಜಾಗದಾಗ ಇನ್ನೊಂದು ಜಾಗಕ್ಕೆ ಒಯ್ಲಿಕ್ಕೆ ಅಥವಾ ಲೋಡ್ಸ್ ಕ್ಯಾರಿ ಮಾಡಲಿಕ್ಕೆ, ದೊಡ್ಡ ದೊಡ್ಡ ವಸ್ತುಗಳನ್ನ ಕ್ಯಾರಿ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾವೆ. ಸಮ್ ಪೀಪಲ್ ಯೂಸ್ ಆಕ್ಸ್ ಆ್ಯಂಡ್ ಬುಲ್ಸ್, horses, camels, donkeys and elephants to travel from one place to another to carry loads. ಇವೆಲ್ಲ ಎನಿಮಲ್ಸು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಲಿಕ್ಕೆ, ನಮ್ಗೆ ಲೋಡ್ಸ್ ತೊಗೊಂಡು ಹೋಗ್ಲಿಕ್ಕೆ ಹೆಲ್ಪ್ ಮಾಡ್ತಾವ. ಆಕ್ಸಿನ್ ಹೆಲ್ಪ್ ಫಾರ್ಮರ್ ಟು ಪ್ಲಗ್ ದ ಲ್ಯಾಂಡ್. ಆಕ್ಸಿನ್ ಏನು ಮಾಡ್ತಾವ ಅಂದ್ರೆ ಎತ್ತುಗಳು ಏನು ಮಾಡ್ತಾವ? ಆ ಎತ್ತುಗಳು ಆ ಫಾರ್ಮರ್ ನೆಲ ಕೀಳ್ತದಲ್ಲ, ನಾವು ಭೂಮಿ ಬಿತ್ತಬೇಕು ಅಂದ್ರೆ ಪ್ಲಗ್ ಅಂತ ಕರೀತಾರೆ ಅದಕ್ಕೆ. ಆ ನೆಲ ಕೀಳ್ತಾವಲ್ಲ, ಅದಕ್ಕೆ ಹೆಲ್ಪ್ ಆಗ್ತದೆ. ಆಕ್ಸಿನ್ ಹೆಲ್ಪ್ ಫಾರ್ಮರ್ಸ್ ಟು ಪ್ಲಗ್ ದ ಲ್ಯಾಂಡ್ ಕೀಳೋದ್ರಾಗ ನೇಗಿಲು ಹೊಡೆಯೋದಂತಾರೆ, ಅದು ಮಾಡಲಿಕ್ಕೆ ಆಕ್ಸಿನ್ ಹೆಲ್ಪ್ ಮಾಡ್ತದೆ. ಇಲ್ಲದ ನೇಗಿಲು ಇದರಿಂದ ಹೊಡಿತಾರೆ. ವಿ ಶುಡ್ ಬಿ ಕೈಂಡ್ ಟು ಎನಿಮಲ್ಸ್, ದೇ ಆರ್ ಯೂಸ್ಫುಲ್ ಟು ಅಸ್. ಓಕೆ, ನಾವು ದಯಾ ಭಾವನೆಯಿಂದ ಕಾಣಬೇಕು, ಪ್ರೀತಿ ಮಮತೆಯಿಂದ ಕಾಣಬೇಕು, ಪ್ರೀತಿ ಕರುಣೆಯಿಂದ ಕಾಣಬೇಕು ಆ ಎಲ್ಲ ಎನಿಮಲ್ಸ್ಗೆ. ಟೀಸ್ ಮಾಡೋದಾಗಲಿ, ಹೊಡೆಯೋದಾಗಲಿ, ಇವೆಲ್ಲ ಈ ಥರ ಮಾಡಬಾರ್ದು. ವಿ ಶುಡ್ ಬಿ ಕೈಂಡ್ ಟು ಎನಿಮಲ್ಸ್ ಆ್ಯಂಡ್ ದೇ ಆರ್ ಯೂಸ್ಫುಲ್ ಟು ಅಸ್. ಅವು ನಮಗೆ ಭಾಳ ಯೂಸ್ಫುಲ್ ಅಂದರೆ ಭಾಳ ಸಹಕಾರಿಯಾಗಿರ್ತಾವೆ. ಹೌದಿಲ್ಲ? ನಮ್ಗೆ ಭಾಳ ಹೆಲ್ಪ್ಫುಲ್ ಆಗಿರ್ತಾವೆ. ಹೌದಿಲ್ಲ? ಅಂಥ ಎನಿಮಲ್ಸ್ಗಳಿಗೆ ನಾವು ಭಾಳ ಪ್ರೀತಿ ಕರುಣೆಯಿಂದ ಕಾಣಬೇಕು ಅಂತ ಹೇಳ್ತಾರೆ. ವಿ ಶುಡ್ ಬಿ ಕೈಂಡ್ ಟು ಎನಿಮಲ್ಸ್, ದೇ ಆರ್ ಯೂಸ್ಫುಲ್ ಟು ಅಸ್. ನಾವು ಕರುಣೆ ಮತ್ತು ದಯಾಭಾವನೆಯಿಂದ ಅವಕ್ಕೆ ನೋಡ್ಕೋಬೇಕು. ಸುಮ್ಮನೆ ಹೊಡೆಯೋದಾಗಲಿ, ಬಡಿಯೋದಾಗಲಿ, ಟೀಸ್ ಮಾಡೋದಾಗಲಿ ಯಾವುದು ಮಾಡಬಾರ್ದು. ಆ್ಯಂಡ್ ದೇ ಆರ್ ವೆರಿ ಯೂಸ್ಫುಲ್ ಟು ಅಸ್. ನಮಗೆ ಒಬ್ಬ ವ್ಯಕ್ತಿ ನಮಗೆ ಯಾವ ರೀತಿ ಯೂಸ್ಫುಲ್ ಆಗಿರ್ತಾನೋ ಅದೇ ರೀತಿ ನಮ್ಮ ಪ್ರಾಣಿಗಳು ಕೂಡ ನಮಗೆ ಯೂಸ್ಫುಲ್ ಆಗಿರ್ತವೆ. ಅವಕ್ಕೆ ಟೀಸ್ ಮಾಡೋದಾಗಲಿ, ಹೊಡೆಯೋದಾಗಲಿ ಮಾಡಬಾರ್ದು. ಸೊ this is the lesson called animal world. In this animal world we have studied about the big animals, small animals, then we have studied about the birds, then we have studied about the the animals that live in the forest, the animals that live around us, and the animals which are lived in our homes as of our friends, and some insects also, tiny animals called insect also we have studied in this session, and some animals that we keep in our homes, they are called pet animals. We have circled that animals also, and some animals
are land animals, some animals are water animals, some animals live in trees, some animals live on land, some animals live in water, some animals live on the trees. Okay, and here are some animals are very useful to us, very useful to us. Okay, we should be kind towards them, and they are all useful to us. ನಮಗೆ ಬಹಳ ಯೂಸ್ಫುಲ್ ಆಗಿರ್ತಕ್ಕಂಥ ಪ್ರಾಣಿಗಳ ಬಗ್ಗೆ ತಿಳ್ಕೊಂಡ್ವಿ. ಆ್ಯಂಡ್ ಬಹಳ ಲೈಕ್ ಬಫೆಲೋಸ್, ಕೌ, ಗೋಟ್ಸು, ಕ್ಯಾಮಲ್ಸು ನಮ್ಗೆ ಬಹಳ ಈಗ ಹಾಲು ಎಲ್ಲ ಕೊಡ್ತಾವೆ, ಆಮೇಲೆ ಕೆಲವೊಂದು ಮೀಟ್, ಎಗ್ಸ್ ಕೊಡ್ತಾವೆ ಅಂಥ ಎನಿಮಲ್ಸು. ಮತ್ತು ನಮ್ಗೆ ಲೋಡ್ಸ್ ಕ್ಯಾರಿ ಮಾಡ್ಲಿಕ್ಕೆ ಕೆಲವೊಂದು ಎನಿಮಲ್ಸ್ ಹೆಲ್ಪ್ ಆಗ್ತಾವೆ. ಆ ಥರ ಎನಿಮಲ್ಸ್ ಕೂಡ ನಾವು ಈ ಸ್ಟಡಿ ಮಾಡ್ತೀವಿ. ಓಕೆ, ಲ್ಯಾಂಡ್ ಎನಿಮಲ್ಸ್ ಇರ್ಬೋದು, ವಾಟರ್ ಎನಿಮಲ್ಸ್ ಇರ್ಬೋದು, ಟ್ರೀ ಎನಿಮಲ್ಸ್ ಇರ್ಬೋದು, ಕೆಲವೊಂದು ಬರ್ಡ್ಸ್ ಫ್ಲೈ ಮಾಡ್ತಿರ್ತಾವೆ, ಬರ್ಡ್ಸ್ ಬಗ್ಗೆ ಸ್ಟಡಿ ಮಾಡಿದ್ವಿ. ಓಕೆ, ಬಟ್ ಆಫ್ಟರ್ ದಿಸ್ let us, after understanding this lesson thoroughly, it's answer time. Choose the correct option. Elephants live in forest. Goats, elephants, camel. Which animals live in forest? Elephants live in forest. Dash is an animal that lives around us. Bear, fox, and horse. Horse is an animal that lives around us. Birds have dash that help them fly. Wings. Birds have wings that help them to fly. Dash is a bird that can swim in water. Sparrow, parrot, and duck. Duck can swim in water. Okay, a correct option ತಂದು ಬರೆದು ಟಿಕ್ ಮಾಡಬೇಕು. ನೆಕ್ಸ್ಟ್, match animals in the column A with where they live in column B. Squirrels live in trees, lions live in forest, fish live in water. See, match ಮಾಡಬೇಕು. Squirrels live in trees, lions live in forest, fish live in water. Okay, after this we have some question answers. These are answer the following questions. Vedu Mankili, I will share the WhatsApp. Okay, and here write 4 ways by which animals are useful to us. Animals give us milk, animals give us meat and chicken, animals carries load for us, animals are friend of us. This is how they are very much useful to us. Okay, then let's explore. Have you ever wondered that do birds eat? Birds eat. How do they get their food? Find out and tell to your teacher. Now tell to your parents or your brother or sister how they eat foods and what kind of food they eat. Okay, just look around, like observe what kind of food the birds eat. Okay, find something about. Okay, explore yourself. Value and life skills. You see some boys pulling the branches of a tree that has a bird's nest on it. Do you think they are doing it right thing? What would you do or tell them? See, some branches of plants having the nest of a bird. ಅಂದ್ರೆ ಕೆಲವೊಂದು ಗಿಡದ ಬ್ರಾಂಚಸ್ ಇರ್ತದಲ್ಲ, ಟೊಂಗೆಗಳು ಇರ್ತವೆ, ಟೊಂಗೆ ಮೇಲೆ ಅಲ್ಲಿ ಒಂದು ನೆಸ್ಟ್ ಇರ್ತದೆ. ಎದರ ನೆಸ್ಟ್ ಇರ್ತದೆ? ಬರ್ಡ್ಸ್ ನೆಸ್ಟ್ ಇರ್ತದೆ. ಅವು ಹಿಂಗೆ ಅದು ಬೀಳಿಸ್ಬೇಕು, ಕೆಳಬೇಕು, ಹಾಳು ಮಾಡಬೇಕು ಅಂತಿರ್ತಾರೆ ಕೆಲ ಹುಡುಗರು. ಅವಾಗ ನೀವೇನಂತ ವಿಚಾರ ಮಾಡ್ತೀರಿ? ಅವ್ರೇನು ಮಾಡ್ಲಿಕ್ಕೆ ಥರದ್ದು ಕರೆಕ್ಟ್ ಅದ, ಕರೆಕ್ಟ್ ಇಲ್ಲ ಅಂದರೆ ಯಾಕೆ ಕರೆಕ್ಟ್ ಇಲ್ಲ, ಯಾವುದು ಕರೆಕ್ಟ್ ಅದ ಹೇಳಬೇಕು ನೀವು. ದಟ್ ಈಸ್ ದ ವ್ಯಾಲ್ಯೂ ಆ್ಯಂಡ್ ಲೈಫ್ ಸ್ಕಿಲ್ ವಿ ಹ್ಯಾವ್ ಟು ಲರ್ನ್ ಫ್ರಮ್ ದಿಸ್ ಲೆಸನ್. ಓಕೆ, ಸಿ, birds are some small animals. Okay, we shouldn't harm them. They are useful to us, as you know, as we have studied. And see, ನಮ್ಮ ಮನೆಗೆ ಬಂದುಬಿಟ್ಟು ಯಾರೋ ಬಂದುಬಿಟ್ಟು ಮನೆ ಹೊಡೆದ್ರೆ ನಿಮ್ಗೆ ಚಲೋ ಅನಿಸುತ್ತೆ, ನಿಮಗೆ ಪೇನ್ ಆಗುತ್ತೆ, ನಿಮ್ಗೆ ಹರ್ಟ್ ಆಗುತ್ತೆ ಅಲ್ಲ, ನಿಮ್ಗೆ ಇರಲಿಕ್ಕೆ ಮನೆ ಹಾಳಾಗುತ್ತೆ ಅಲ್ಲ. ಸೊ ಅದೇ ರೀತಿ ನೀವು ಇನ್ನೊಬ್ಬರ ಮನೆ ಯಾಕೆ ಹಾಳು ಮಾಡಬೇಕು? ಬರ್ಡ್ಸ್ಕೊಳ್ಳೋದು ಮನೆ ಯಾವುದಲ್ಲ, ಮನೆಯಲ್ಲಿ ಅವ್ರದ್ದು ಸಣ್ಣ ಪಾಪುಗಳಿರ್ತಾವಲ್ಲ, ನಿಮ್ಮಂಗೆ ಸಣ್ಣ ಪಾಪುಗಳಿರ್ತಾವಲ್ಲ, ಆ ಪಾಪುಗಳು ಮನೆ ಒಡೆದ್ಬಿಟ್ರೆ, ಅವ್ರ ನೆಸ್ಟ್ ಒಡೆದ್ಬಿಟ್ರೆ ಅವು ಇರಬೇಕೇ ಅಲ್ಲಿ. ಅವು ಎಗ್ಸ್ ಹಾಕಿರ್ತಾವ, ಎಗ್ಸ್ ಹೋಗಿ ಬರ್ಡ್ ಆಗ್ತಾವ, ಅವೆಲ್ಲ ಅವಕ್ಕೆ ಸಣ್ಣ ಹೋಗಿ ದೊಡ್ಡ ಬರ್ಡ್ಸ್ ಆಗೋ ತನಕ ಅವಕ್ಕೆ ಆದಂಥ ಮನೆ ಕಟ್ಕೊಂಡಿರ್ತಾವೆ.
ನಮ್ಮ ಮನೆ ಇನ್ನೊಬ್ರು ಕಟ್ಟಿದ ಮನೆ ಇದು. ನಮ್ಮ ಪಪ್ಪ ಇಂಜಿನಿಯರಿಂಗ್ ಕೊಟ್ಬಿಟ್ಟು ಅದ್ರ ಲೇಬರ್ಸ್ ಎಲ್ಲ ಬಂದುಬಿಟ್ಟು ಸೆಂಟ್ರಿಂಗ್ದವರು, ಕಾರ್ಪೆಂಟ್ರದವರು, ಪ್ಲಂಬಿಂಗ್ದವರು, ಫ್ಲೋರ್ ಹಾಕೋರು ಎಲ್ಲರೂ ಹಾಕಿ ಇದು ಮನೆನ ಅವ್ರು ಕಟ್ಟಿಕೊಡ್ತಾರೆ. ನಾವು ನಮ್ಮ ಸ್ವಂತ ಮನೆ ಕಟ್ಕೊಳ್ಳಲ್ಲ. ಅದೇ ರೀತಿ ಬರ್ಡ್ಸು ತಮ್ಮ ಸ್ವಂತ ಮನೆ ತಾವೇ ಕಟ್ಕೋತಾವ. ಏನಪ್ಪ, ಅವು ಯಾರಿಂದ ಡಿಪೆಂಡ್ ಇಲ್ಲ. ವೇಸ್ಟ್ ಮಟೀರಿಯಲ್ ತೊಗೊಂಡು ತಮ್ಮ ಮನೆ ತಮ್ಮ ಗೂಡು ತಾವೇ ಕಟ್ತಾವೆ. ಅಂಥ ಒಂದು ಬರ್ಡ್ಸದ್ದು ನೆಸ್ಟ್ ಹಾಳು ಮಾಡಬೇಕಾ? ತಪ್ಪಲ್ಲ. ಸೊ ವಿ ಶುಡಂಟ್ ಡೂ ದ್ಯಾಟ್. ವಿ ಶುಡಂಟ್ ಡೂ ದ್ಯಾಟ್. ವಿ ಶುಡ್ take care of them, make a nest for them if possible, and let them stay in our homes or in our trees. Okay, just help them and provide some water, some seeds, some pulses and some grains to them. They eat only pulses, grains, okay, or nuts, and provide them some water so that they can come and drink while flying. Okay, ಮಾಡ್ತಿರಲ್ಲ. This is the value and life skill we have studied from this lesson. Okay, now as of now we have studied the animal world for the grade 1. Okay, animal world clear. This is the third lesson for grade 1 third lesson EVS. Okay, hope you understood this lesson. I will wind up this session here only. We'll see in the next session. Thank you.